उठ गया ನಾನೇ ಜಮೀನ್ದಾರನಿಂದ ತಿಳಿದಿದ್ದಾನೆ ಇವನಿಗೆ ಜಮೀನ್ದಾರನ ದರ್ಪ ತೋರಿಸಲೇಬೇಕು ಯಾರಲ್ಲೇ ನೀನು ಬಡವ ಬದ್ಮಾಸ್ ನಾನೊಬ್ಬ ಪದವೀಧರ ರವಿಕುಮಾರ್ ಅಂತ ನನ್ನ ಹೆಸರು ನೀನು ಪದವೀಧರನಾದ್ರೇನು ಪರಮಾತ್ಮನಾದ್ರೇನು ಮನೆ ಒಳಗಡೆಗೆ ಬರಬೇಕಾದ್ರೆ ಪರ್ಮಿಷನ್ ತೆಗೆದುಕೊಂಡು ಬರಬೇಕಿರೋದು ಪರಿಜ್ಞಾನವಲ್ಲವೇ ಮೂರ್ಖ ಹೊರಗಡೆ ನೋಡು ಸರ್ ಯಾರು ಕಾಣಲಿಲ್ಲ ಅದಕ್ಕೆ ಒಳಗಡೆ ಬಂದೆ ಲೇ ರವಿ ಹೊರಗಡೆಗೆ ಯಾರು ಕಾಣಿಸಲಿಲ್ಲ ಎಂದು ಸುಳ್ಳು ನೆಪ ಹೇಳಿ ಮನೆ ಒಳಗಡೆ ಬಂದು ಹಣ ಲೂಟಿ ಮಾಡಿಕೊಂಡು ಅವರು ಬಂದ್ರಿ ಆ ಚಂದ ಹೊರಗಡೆ ಹೊರಗಡೆ ಯಾರಿಲ್ಲದ ನಿಜ ಆದರೆ ಒಳಗಡೆ ಬಂದು ಹಣ ತರುವ ಕಾರಣ ಕರ್ಮ ನಾನಲ್ಲ ಸರ್ ಎಷ್ಟೇ ಕಟ್ಟೆ ಕಾರ್ಪಣೆ ಬಂದರು ಸತ್ಯಕ್ಕೆ ಬಾಳದನೆ ನ್ಯಾಯಕ್ಕೆ ಒತ್ತಾಡ್ತಾನೆ ಮತ್ತೊಬ್ಬ ಮನೆ ಹಣ ಲೂಟಿ ಮಾಡಿ ಕೆಟ್ಟ ಹೆಸರು ಪಡೆಯಲ್ಲ ಈ ರವಿಕುಮಾರ ಲೇ ರವಿ ನಿನ್ನಂತೆ ಸತ್ಯ ಸತ್ಯ ಎಂದು ಹಾರಾಡಿದ ಆ
ಚೆನ್ನಾಗಿ ಗೊತ್ತು ಸತ್ಯ ಅಂದ್ರೆ ಸುಡೋರ ಕಾಯ್ಕಿದ್ದು ನನ್ನ ಬಡ ಅಪಾಯಿಂದ ಅಲ್ಲ ನನ್ನ ಮನೆಗೆ ಬಂದು ನನಗೆ ಏನಾದ್ರೂ ಕೊಟ್ಟು ಮಾತ್ರ ಹೊರ್ತೀನಿ ಆ ಕತ್ತೆ ನೋಡು ನನ್ನಿಂದ ಹೊರತು ತಿಂದು ಸಾಯಿರ್ಬೇಡ ಯಾತಕ್ಕಾಗಿ ನನಗೆ ಬಂದೆ ಹೇಳು ಮುಂದಿನ ತಿಂಗಳ ಪಿ ಎಸ್ ಐ ಅವರ ನೌಕರಿ ಬರುವುದಿದೆ ಅದಕ್ಕಾಗಿ 50,000 ಹಣ ಕಟ್ಟಲೇಬೇಕು ಅವರು ಇವರ ಕಾಲಿಟ್ಟು 40,000 ಹಣ ಸಂಪಾದನೆ ಮಾಡಿದ್ದೇನೆ ಉಳಿದ 10,000 ನಿಮ್ಮನ್ನು ಕೇಳಲಿಕ್ಕೆ ಬಂದಿದ್ದೇನೆ ಸರ್ 10,000 ಕೇಳುವವರಿಗೆ ಕೇಳಿದಷ್ಟು ಹಣ ಕೊಟ್ಟರೆ ಮುಂದೆ ಅವನು ಬೀದಿ ಭಿಕ್ಷಕನಾಗಬೇಕಾಗುತ್ತದೆ ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ ಮೊದಲು ನೀನಿಂದ ಹೊರಟವರೇ ಕತ್ತೆ ಬಡವ ಹಣ ಹಣ ಇಲ್ಲಂತ ಮಾತ್ರ ಹೇಳಿಬಿಡಿ ಸರ್ ಈ ಬಡವನ ಮೇಲೆ ದಯ ತೋರಿ 10,000 ಹಣ ಕೊಟ್ಟರೆ ತುಂಬಾ ಖಂಡಿತ ನೌಕರಿ ಸಿಗುತ್ತದೆ ಸರ್ ಇಲ್ಲ ಅಂತ ಮಾತ್ರ ಹೇಳಬೇಡ ಸರ್ ನಿಮ್ಮ ಕೈ ಮುಗಿದು ಕಾಲಿಗೆ ಬೀದಿಯಲ್ಲಿ ನಿಂತು ಹಣ ಕೇಳ್ತೀವಲ್ಲ ನಿನ್ನಂತವರಿಗೆ ಹಣ ಕೊಟ್ಟರೆ ಕೊಟ್ಟ ಹಣ ವಾಪಸ್ ಕೊಡ್ತೀರೋ ನನಗೆ ಏನು ಗ್ಯಾರಂಟಿ ಗ್ಯಾರಂಟಿ ಕೊಡಲಿಕ್ಕೆ ನನ್ನ ಹತ್ತಿರ ಕೇಳ ಅಲ್ಲ ಅಲ್ಲ ತುಣುಕ ಮನೆಯಲ್ಲ ಸರ್ ನಾನೊಬ್ಬ ಅನಾಥ ಬಡವ ಈ ಬಡವನ ಮೇಲೆ ತರಣ ತೋರಿ 10,000 ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳೋ ಸರ್ ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಏ ಮಗನ ರವಿ ಹಣ ಕೊಟ್ಟು ನಿನ್ನನ್ನು ದೊಡ್ಡ ಅಧಿಕಾರಿಯಾಗಿ ಮಾಡಲು ನೀನೇನು ನನ್ನ ತಂದೆಯ ರಕ್ತ ಕೊಟ್ಟಿರುವ ಮಗನೇ ಕತ್ತೆ ನಾನೀಗ ಫ್ಯಾಕ್ಟ್ರಿ ಕಡೆಗೆ ಹೋದರಾಯಿತು ಈ ಶ್ರೀಮಂತ ಸಿಂಹನ ಹೆಸರು ಎತ್ತಿ ಕರೆಯುವಷ್ಟು ಸೌಖ್ಯಮಿತ್ರೇ ಬನ್ನಿ ನೀನು ಶ್ರೀಮಂತ ಸಿಂಹನಾದರನು ಸಿಂಹಾದರೆ ಸಿಂಹನಾದರನು ನಿಮ್ಮಂತ ಕಚರ ನನ್ನ ಮಕ್ಕಳಿಗೆ ಈ ರಾಯಣ ಕೊಡುವ ಮಾರುವ ನೀವಿಷ್ಟೇ ನಾನು ನನ್ನ ಪವರ್ ಧರಿತು ಮಾತಾಡಬೇಕಂತೆ ನಿನ್ನ ಪವರ್ ಏನನ್ನು ಚೆನ್ನಾಗಿ ಗೊತ್ತಲ್ಲ ಜಮೀನ್ದಾರ ದೇಶ ವಿದೇಶದ ಮಿನಿಸ್ಟರ್ ಚರ್ಚೆ ಕೂಟಕ್ಕೆ ಮಾಮಿಟ್ ಬ್ಲಾಸ್ಟ್ ಮಾಡಿ ಸಾವಿರಾರು ಜನರ ಪ್ರಾಣ ತಿಳಿದು ಬಲುತ್ತಿರುವ ನೀನೊಬ್ಬ ಚಾಂದನ ನಮಗ ಅನ್ನೋದು ಈ ರಾಯಣನಿಗೆ ಚೆನ್ನಾಗಿ ಗೊತ್ತು ಇಷ್ಟೇ ಅಲ್ಲದೆ ನೀ ಮಾಡೋ ದೇಶದ್ರೋಹ ಕೆಲಸಕ್ಕೆ ಈ ಜಿಲ್ಲೆಯ ಡಿಸಿಪಿ ಆದ ಮಿಸ್ ಮೈತ್ರವನನ್ನು ಕೊಲೆ ಮಾಡಿಸಿ ಕಾನೂನಿನ ಕಣಿಗೆ ಮೈಮೇರಿಸಿ ಸಾವಿರಾರು ಜನರ ಪ್ರಾಣ ತಿಳಿದು ಕೊಲೆ ಮಾಡಿಸಿಕೊಂಡು ಬದುಕುದು ನೀ ಕೆಟ್ಟ ಕುಲದ ಪುಣ್ಯ ಅನ್ನೋದು ಈ ರಾಯಣನಿಗೆ ಚೆನ್ನಾಗಿ ಗೊತ್ತು ಇಷ್ಟೇ ಅಲ್ಲದೆ ನಿನ್ನ ನೀನು ಕಳಿಸುತ್ತಿರುವ ಕಾಲಮಾನನ್ನು ವಶಪಡಿಸಿದ ಎಷ್ಟೋ ಪೊಲೀಸ್ ಅಧಿಕಾರಿಗಳನ್ನು ಪಲೆ ಮಾಡಿಸಿ ಕಾನೂನಿನ ಕಣಿಗೆ ಮೈನರಿಸಿ ನೀನೊಬ್ಬ ಬದುಕುತ್ತಿರುವ ನೀನೊಬ್ಬ ತಾಯಿಗಾಡನ ನಮಗ ಅನ್ನೋದು ಈ ರಾಯಣನಿಗೆ ಚೆನ್ನಾಗಿ ಗೊತ್ತು ತೊಂದರೆ ನಿನ್ನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಿರುವ ಎಷ್ಟು ಕಾರ್ಮಿಕರ ಆಸ್ತಿ ಕಸಿದುಕೊಂಡು ನೀನೊಬ್ಬ ದೊಡ್ಡ ಜಮೀನರನ್ನು ಮೆರೆಯುತ್ತಿರುವ ನೀನೊಬ್ಬ ತಾಯಿಗಳ
ಅಲ್ರಿಪ್ಪ ಇರ್ತೀರಾ ಮುಗೀತ ಮಾತಿವ್ರಬ್ಬರ್ ನಡುವೆ ಏನ ಕಾಣಾಡ್ ಶುರುವಾಗೈತಿ ಹೇಳ್ರಿಪ್ಪ ಲೇ ಯಾಕ ಗುದ್ದಾಡ್ ಗ್ವಾದಿ ಹಾಸಿಗೆ ಮಾಡ್ರಪ್ಪ ನಾ ತಣ್ಣಗಿರೋದು ಒಳ್ಳೇದು मन के बंद जमीन को जीव दान मगने नंगे अन्याय के गंड कच्ची हाकि न्याय केवल के बंद समर सिंह गर्जन रायण समर सिंह गर्जन राय तंगी दिन बेगे हतारे अणुगे सुख सबू कई तक कल कल जमीन मन के न्याय कच्च ले रय दूर न्याय कधारण व्यक्ति मन जग मेच जमीन मन के जग मेच ಜನ ಮೆಚ್ಚಿದ ಮಗ ಆದರೇನು ಈ ಹುಲಿ ಗುಡುಗ ಹೊಡೆದರೆ ಸಾಕು ನಿಮ್ಮಂತ ಸಾವಿರಾರು ಜನ ಸರ್ಬರು ಗಡಗಡನೆ ನಡಗಿ ತನಿಯತ್ತಿ ಏತಾರೆ ಈ ರಾಯಣ ಸಾಹಸದ ಶೌರ್ಯವನ್ನು ಸಾಹಸದ ಶೌರ್ಯ ಏ ಭಯ ನಿನ್ನಂತ ಸಾಹಸ ಸೂರ್ಯಕುಮಿಗಳಿಗೆ ಎದುರಾದ ವೈರಿಗಳನ್ನು ಹೇಗೆ ಬೇಟೆ ಆಡಬೇಕೆಂಬುದನ್ನು ಕಲಿಸಿಕೊಟ್ಟವನೇ ಈ ಪುಂಡರಗಂಡ ಜಮೀನ್ದಾರ ಅದನ್ನೆಲ್ಲವನಿಗೆ ಅರಿಯದೆ ಗುರುವಿಗೆ ತಿರುಮಂತ್ರ ಊದಲು ಬಂದರೆ ನೀ ಊದಿದಾದೇ ತಿರುಮಂತ್ರದ ಸಿಕ್ಕು ಸಿರಿಕೆ ಸತ್ತು ಸುಡುಗಾಡ ಸರವೇ ಈ ಜಮೀನ್ದಾರನ ಕೈಯಲ್ಲಿ ಏ ಜಮೀನ್ದಾರ ಸತ್ತು ಹೋಗೋದಕ್ಕಿಂತ ಪೂರ್ವದಲ್ಲಿ ನನ್ನ ತಂಗಿಯ ಮಾಡಿದ ಅನ್ಯಾಯಕ್ಕೆ ನಿನ್ನ ಚಂದ ಕೊಡುವ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ತಂಗಿ ಸೂಳೆ ಮಗನ ರಾಯ ಆ ಸೂಳೆ ನಿನ್ನ ತಂಗಿಗೆ ನನ್ನ ಮೈಚರ್ಮೆಯನ್ನು ಸುಲಿದು ಎಕ್ಕಡ ಮಾಡಿಸ್ತೀನಿ ದೇಟ್ಟವಾಗಿ ನಡೆಯುವ ಕತ್ತೆ ಲೇ ಹೊಲಸ ರಕ್ತಕ್ಕೆ ಹೊಟ್ಟಿರುವ ಜಮೀನ್ದಾರ ಏನಂತೆ ಸೀತೆಯಷ್ಟ ಪವಿತ್ರವಾದ ನನ್ನ ತಂಗಿಗೆ ಸೂಳೆಯಿಂದ ಹಾದರ ಕುಂಜಿ ನಾನೀಗ ನಿನ್ನ ಜೀವನದಿಂದ ಓಡಲಾರೆ ಗಂಟ್ಲಿ ಕೊಲ್ಲ ನೋಡ ಜಮೀನ್ದಾರ ಕೊನೆಯದಾಗಿ ಹೇಳ್ತೇನೆ ನನ್ನ ತಂಗಿ ಮೇಲೆ ಕಣ್ಣಾಕಿದ್ದು ತಪ್ಪಾಯ್ತನ್ನು ಒಪ್ಪಿ ನನ್ನ ತಂಗಿ ಕಾಲಿಗೆ ಬಿದ್ದು ಚನ ಕೇಳಲು ಒಪ್ಪಿತು ಆದರೆ ನನ್ನ ಬೆಳಕಲು ಬಿಡುತ್ತೇನೆ ಎಲ್ಲರೆಂದರೆ ನಿನ್ನ ಸಣ್ಣ ಕಳಲು ರಕ್ತದ ಮಡಿವಿನಲ್ಲಿ ಮುಳುಗಿಸಬೇಕಾಯಿತು ಅಕ್ಷರ ಲೇ ರಯ ಆಫ್ಟರ್ ತಿರುಗೋಕೆ ಅವನಿನ ತಂಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೆ ಹೋಗಲೇ ಹೋಗು ಸುತ್ತ ಇಪ್ಪತ್ತೈದರಿಗೆ ಅಧಿಪತಿ ಆದ ಈ ಜಮೀನ್ದಾರ ವಂಶದಲ್ಲಿ ಬಂದಿಲ್ಲ ಮುಂದೆ ಬರುವುದು ಇಲ್ಲ ನೋಡು ಜಮೀನ್ದಾರ ಏಂಟಿಯನ್ನು ದಾರಿಯಲ್ಲಿ ಸಿಕ್ಕ ಎಂದು ಬಲಾತ್ಕಾರದಿಂದ ಬಲೆ ಬಿಸಿ ಹರೇದ ಎಂದು ಮಕ್ಕಳು ನಿನ್ನ ಕಾಮಘಟ್ಟಕ್ಕೆ ಹೇಳಬೇಡಿ ಪುಂಡತನ ತೋರಿಸುವುದು ಸೂರ್ಯನ ಲಕ್ಷಣವಾಗಲೇನು ಇದು ಹೇಳಿಗಳ ಲಕ್ಷಣ ಈಗ ನಿನ್ನ ಗುಲಾಬಿ ಹೂಳಿಂತ ಅರೆಯಲ್ಲಿ ನಿಂತಿರುವ ನಿನ್ನ ತಂಗಿ ಈಶ್ವರಿ ಎಳೆದುಕೊಂಡು ಬರುತ್ತೇನೆ ನಿನ್ನೆ ಜಮೀನ್ದಾರನ್ನು ಗಂಡಸ್ತನಿದ್ರೆ ಬಂದು ತಡೆಯಿ ಹಾಲು ಮತದ ಹುಲಿಯನ್ನು ಲೇ ಮಗನ ಜಮೀನ್ದಾರ ಮರ್ಯಾದಿನ ಪಿಸ್ತು ತಗೋಸ ಮಗನ ಇಲ್ಲದಿದ್ರೆ ಆ ಕಡಲು ಹೆರಿಗೆ ತುಂಬಿ ಬಿಡ್ತೇನೆ ಮಗನ ಬರೀ ಹುಷಾರಿ ಲೇ ಮಗನ ಜಮೀನ್ದಾರ
ಕ್ರಿಸ್ತನ ಜಯಗಳಿಸಿನ ಪ್ರಾಣವನ್ನು ಉಳಿಸಿಕೊಂಡೆ. ಹೀಗೆ ಹೇಳಿಕೊಂಡು ಬರ್ತೇನೆ. ಚಂದ್ರ ಸಲಿಯವನ್ನು ತಂಗಿ ಈಶ್ವರಿಯನ್ನು ಬೆಟ್ಟ ಬಿಡಲು ತಂಗಿ ಕೈಯನ್ನ ಬಿಡಲಿಕ್ಕೆ ಹೇಳಿದ ಜನಿಂದ ಬಿಡಲಿಕ್ಕೆ ಹೇಳಲ ಜನಿಂದರ ನನ್ನ ತಂಗಿ ಮೇಲೆ ಕಣ್ಣಾಕಿದ್ದು ತಪ್ಪಾಯ್ತು ಎಂದು ಒಪ್ಪಿ, ನನ್ನ ತಂಗಿ ಕಾಲಿಗಿದ್ದು ಚೆನ್ನಾಗಿ ಕೇಳಲು ಒಪ್ಪಿಕೊ, ಹಾಗಾದ್ರೆ ಇವನು ಬಿಡುತ್ತೇನೆ. ಅದೆಂದಿಗೆ ಈ ಜಮೀಂದರ ಜನ್ಮದಲ್ಲಿ ಸಾಧ್ಯವಿಲ್ಲ. ಹಾಗಾದ್ರೆ ಜಮೀಂದರ ಯಾರೆಲ್ಲರ ಸಮಯ ಸಾಧಿಸಿ ಹರಿಯವ ಹೆಣ್ಣು ಮಕ್ಕಳ ಕೈಯಿಡಿದು ಹೇಳಿದಲ್ಲ, ಅದರ ಸೇವೆಗಾಗಿ ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿ ಗಲ್ಲಕ್ಕೆ ಮೂತ್ತು ಕೊಡುತ್ತೇನೆ. ನಿನ್ನ ಜಮೀನರನ್ನು ಗಂಡಸ್ತಾನ ಇದ್ರೆ ಬಂದು ತಡೆ ಈ ಹಾಲು ಮತದ ಹುಲಿಯನ್ನು ಬಾಯ ಹೂತನಾಯಿ. ಇಲ್ಲ ಸರಿ, ನನ್ನ ತಂಗಿಯ ತಂಟಿಗೆ ಬಂದರೆ ಈ ಊರಿನಲ್ಲಿ ರಕ್ತದ ಕಲೆ ಹರಿಯುವುದು ಖಂಡಿತ. ಈ ಕುರಿಗಾರ ರಾಯಣ ಕುರಿ ಅಂತ ಕಲಿ ತಗ್ಗಿಸಿ ನಡೆದರೆ ಧರ್ಮರಾಯ ಗಾಯಗೊಂಡ ಹುಲಿ ಅಂತ ಸಿಡಿದಾದರೆ ಯಮರಾಯ ಅಣ್ಣ ಯಕ್ಕಷ್ಟಿತ್ತೊಬ್ಬ ಕುರಿ ಕಾಯೋ ಕುರಿಗಾರ ನಿನ್ನ ಕಣ್ಣೆದುರಿನಲ್ಲೇ ನಿಮ್ ಮನೆಗೆ ಬಂದು ನಿನ್ನ ತಂಗಿಯನ್ನು ಎಳೆದುಕೊಂಡು ಬಂದು ಕೆನ್ನೆಗೆ ಮುತ್ತಿಟ್ಟನಲ್ಲ, ಅದನ್ನ ನೋಡ್ತಾ ನೀನ್ ಸುಮ್ಮನೆ ನಿಂತಿದ್ದಿಲ್ಲ? ನಾಚಿಕೆ ಆಗುದಿಲ್ಲ ನಿನಗೆ ತಂಗಿ? ಆ ಬಡರಾಯನ ಹಣವನ್ನು ಪತ್ತಿರದ ಪಾತಾಳಕ್ಕೆ ಕಳಿಸುತ್ತಿದ್ದೆ, ಆದರೆ ಪಿಸ್ತೂಲ್ ನಲ್ಲಿ ಬುಲೆಟ್ ಕಾಲಾಗಿದ್ದು, ಅದಕ್ಕೆ ಆ ಮಗ ಬದುಕಿ ಕೊಂಡ. ಯಜಮಾನ್ರೆ ಆ ರಾಯದ ಗುಂಡು ಹಾಕೋ ಗುಂಡಿಗೆ ನೀ ನಿಲ್ಬಿಡ್ರಿ, ನಿಮಗೆ ಸತ್ತು ಅದಕ್ಕ ಹಾರ್ಯಾಡೋದ್ರಿ ಆ ಮಗ ರಾಯ. ಈಶ್ವರ ನೀವೇನು ಮನಸ್ಸಿಗೆ ಚೆನ್ನಾಗಿ ಹೋಗ್ಬೇಡ್ರಿ, ನಮ್ಮ ದಣ್ಯರು ಆ ರಾಯ ಒಂದು ಪ್ರತಿಕ್ರಮ ಸರ ಬರ್ರಿ ನಾನು ನಮ್ಮ ಬಾರಿ ಸೊಕ್ಕಿನ ಕೊನೆ ಕುರಿಗಾರು ಇಂದು ನನ್ನ ಮನೆಗೆ ಬಂದು ನನ್ನ ಕಣ್ಣೂರಿಗೆ ನಿಮ್ಮ ತಂಗಿ ಕೆನ್ನೆಗೆ ಮುತ್ತಿಟ್ಟಲ್ಲ ಮಗನ, ಇದ್ರ ಮಾನವ ಸೇವೆಗಾಗಿ. ನಾಳೆ ನಿನ್ನ ತಂಗಿಯನ್ನು ನೆರೆಯವರಲ್ಲಿ ಸೇರಿ ಬಿಚ್ಚಿ ಮೆರವಣಿಗೆ ಮಾಡಿ ಕೊನೆಗೆ ಬಲಾತ್ಕಾರದಿಂದ ಅದ್ರ ನನ್ನ ಆಸೆ ಆಕಾಂಕ್ಷೆಗಳನ್ನು ಏರಿಸಿಕೊಳ್ಳದಿದ್ದರೆ ನನ್ನ ಹೆಸರು ರೈತ್ರ ಬಯನಕ ಜಮೀನ್ದಾರ್ ಜಗನ್ನಾಥನ ಕುಲಿಯ ಚುಕ್ಕ ಹೈ ಜುಕಾನೆ ವಾಲ ಚಾಯು ಹೈ ಕರ್ನೆ ಖರ್ಚ್ ಕರ್ನೆ ವಾಲ ಚಾಯು ಹೈ ಜಮೀನ್ದಾರ್ ಜಗನ್ನಾಥ. ಸೀತಾ ಮಗಳೇ ಸೀತಾ, ಸಂತೆಗೆಂದು ಪೇಟೆಗೆ ಹೋದವರು ಈಗ ಬಂದ್ರ ಅಪ್ಪ? ಹೌದಮ್ಮ ಈಗ ತಾನೇ ಬಂದೆ. ಆ ಮಗಳ ಸೀತಾ ಈ ಶಾಂತಿ ಚೀಲನ ಒಳಗಡೆ ಇಟ್ಟು ಗಳಕ್ಕಿರುವ ಕೊಟ್ಟು ಇದನ್ನ ಜೊತೆಗೆ ಬರ್ಕೊಳ್ಳ ತಂದಮ್ಮರಮ್ಮ. ಆಗ್ಲಿ ಅಪ್ಪ. ಎಂದ ಕಾರಣ ಸಂತೋಷದ ಮಕ್ಕಳು ನಿನ್ನ ಮಕ್ಕಳಲ್ಲಿ ಒಳ್ಳೆಯಾಗಿ ಇರ್ತಿದೆಯಲ್ಲ ಅಪ್ಪ. ನಾನು ನಿನ್ನ ರಾತ್ರಿ ನಿನಗೆ ಹೇಳಲಿಲ್ವೇನು ನನ್ನ ಹುಟ್ಟಿದ ಹಬ್ಬ ಇವತ್ತು ಅಂತ? ಓಹೋ ಎಲ್ಲ ಮರ್ತೇ ಬಿಟ್ಟಿದ್ದೀನಲ್ಲಮ್ಮ. ಅದಕ್ಕೆ ಅಮ್ಮ ಸೀತನ ಮುಖದಲ್ಲಿ ನಗೆಹನಿ ಕಾಣಿಸ್ತಿದೆ ಅಮ್ಮ. ಹಾ ಹೋಗಲಿ ಬಿಡ್ರಿವಿ, ರಾಯಣ್ಣ ಮೆದ್ದೆ ಊಟಕ್ಕೆ ಮನೆಗೆ ಬರ್ತಾನೆ ತಂದೆ ಅಂತ ಅನ್ನ ಬರ್ಲೇ ಇಲ್ಲಪ್ಪ, ಊಟಕ್ಕೆ ಬರ್ತೀನಿ ಅಂತ ಹೇಳಿ ಹೋದ ಅಣ್ಣ, ಇದುವರೆಗೂ ಬರ್ಲಿಲ್ಲ. ಆಮಮ್ಮ ಇಟ್ಟರಲ್ಲೇ ಬಂದರೆ ಬರ್ಬೋದು. ಅವ್ನ ಮನೆಗೆ ಎಷ್ಟೊತ್ತಿಗೆ ಬರ್ತಾನೇನೋ ಅಂತ ನನಗೆ ತುಂಬಾ ಭಯ ಆಗಿದೆ ಅಪ್ಪ. ಎಲ್ಲಿ ಯಾರ ಕಡೆ ನ್ಯಾಯಕ್ಕೆ ಎತ್ತು ಬಿಡ್ತಾನೋ ಅಂತ ನನ್ನ ಮನಸ್ಸಿಗೆ ಭಯ ಕಾಡ್ತಾ ಇದೆ. ಮಗಳೇ ಸೀತಾ, ಸುಮ್ ಸುಮ್ಮನೆ ಅನ್ಯಾಯವಾಗಿ ಮತ್ತೊಬ್ಬರ ಜೊತೆ ಜಗಳವಾಡಿ ನಮ್ಮ ಮನುಷ್ಯರಿಗೆ ಕೆಟ್ಟ ಹೆಸರು ತರೋಕೆಲ್ಲಮ್ಮ
ತಾನಾಗಿ ತಯಾರಾಗಿ ಯಾರ ತಂಟಿಗೆ ಹೋಗೋದಲ್ಲ. ಒಂದೇ ತಾವಾಗಿ ಯಾರ ಕಾಲಿಗೆ ನಾಯಕ ಬಂದ್ರೆ ಅವರನ್ನ ಕಾಲನ್ನ ಕತ್ತರಿಸಿ ಒಟ್ಟು ಬುದ್ಧಿ ಕಲ್ಲು ಸಿಂಹದ ಮರಿ ಸೀತಾನನ್ನ ಮಗ ರಾಯಣ್ಣ ಸಿಂಹದ ಮರಿ. ಮತ್ತೆ ಜಮೀನ್ದಾರ ಹತ್ರ ಎಲ್ಲಿ ನಾಯಕ ನಿಂತು ಬಿಡ್ತಾನೋ ಅಂತ ಹೆಣ್ಣಾದ ನನಗೆ ಭಯ ಕಾಡ್ತಾ ಇದೆ. ಭಯ ಪಡಬೇಡ ಸೀತಾ, ಭಯ ಪಡಬೇಡ. ಎಷ್ಟೇ ಶೂರ ಧೀರನಿದ್ರು ಮೋಸಕ್ಕೆ ಯಾರು ಸರಿಸಾಟಿ ಆಗಲಾರರು ಮಾವ. ಮೋಸ ಮಾಡಿ ಗೆಲ್ಲೋದು ನಿಜವಾಗಿ ತಾಯಿ ಎದೆಯಲ್ಲ ಕೊಡದಲ್ಲ ಸೋರರ ಕೆಲಸ ಅಲ್ಲ ಸೀತಾ. ಎದುರಾಗಿ ನಿಂತ ಹೋರಾಡಿ ಗೆಲ್ಲೋದು ನಿಜವಾಗಿ ತಾಯಿ ಎದೆಯಲ್ಲ ಕೊಡದಲ್ಲ ಸೋರರ ಲಕ್ಷಣ ಸೀತಾ, ಸೋರರ ಲಕ್ಷಣ. ನಮ್ಮಣ್ಣನಿಗೆ ನಾವೇ ಬುದ್ಧಿ ಹೇಳಬೇಕು, ಯಾಕಂದ್ರೆ ಅವನಿಗೇನಾದ್ರೂ ಆದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಅಪ್ಪ, ನನಗಿಲ್ಲ. ಅಣ್ಣನಿಗೆ ನೀನೇ ತಿಳಿಸಿ ಹೇಳು. ಆಯ್ತಮ್ಮ, ನನ್ನ ತಿಳಿ ಸರಿಪಡಿಸುತ್ತೇನೆ. ಸೀತಾ ನಾನು ಹೊತ್ತಾಗ್ತಿದೆ, ನಾನು ಹೊಲಗೆ ಹೋಗ್ತೀನಿ.